ಮಂಡ್ಯದಲ್ಲಿ ಕಮಲಾ ಹಾಸನ್ ವಿರುದ್ಧ ತೀವ್ರಗೊಂಡ ಪ್ರತಿಭಟನೆ. ಮದ್ದೂರು ಪಟ್ಟಣದ ಟಿಬಿ ಸರ್ಕಲ್ನಲ್ಲಿ ಮೈಸೂರು ಬೆಂಗಳೂರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಕಾರ್ಯಕರ್ತರಿಂದ ನಡೆದ ಪ್ರತಿಭಟನೆಯಲ್ಲಿ ನಟ ಕಮಲಾ ಹಾಸನ್ ಪ್ರತಿಕೃತಿ ದಹಿಸಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷ ಉಮಾಶಂಕರ್ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆ ಕನ್ನಡ ಭಾಷೆ 2000 ವರ್ಷಗಳ ಇತಿಹಾಸವುಳ್ಳ ಪ್ರಾಚೀನ ಭಾಷೆ. ಇದು ನಾಡಿನ ಸಂಸ್ಕೃತಿ, ಸಂಸ್ಕಾರ, ಇತಿಹಾಸ ಅಜರಾಮರವಾಗಿದೆ. ಕರ್ನಾಟಕ ಸಾವಿರಾರು ತಮಿಳಿಗರಿಗೆ ಉದ್ಯೋಗ, ಅನ್ನ, ನೀರು ಒದಗಿಸಿ ಜೀವನ ನಡೆಸುತ್ತಿದೆ. ತಮಿಳುನಾಡಿನಲ್ಲಿ ಕರ್ನಾಟಕದವರು ಹೋಗಿ ನೆಲೆಸಿಲ್ಲ. ಹೀಗಾಗಿ ಕನ್ನಡ ಭಾಷೆಯ ಇತಿಹಾಸ ಗೊತ್ತಿರದ ನಾಡ ವಿರೋಧಿ, ಭಾಷಾ ವಿರೋಧಿ ಹೇಳಿಕೆ ನೀಡಿರುವ ಕಮಲಾ ಹಾಸನ್ ಕನ್ನಡಿಗರ ಸ್ವಾಭಿಮಾನ ಕೆಣಕಿದ್ದಾರೆ. ಏನಿವತ್ತು ನಮ್ಮ ನೆರೆ ರಾಜ್ಯ ಅಂತ ಹೇಳೋದಕ್ಕಿಂತ ಮುಂಚೆ ನಮ್ಮ ಹಂಗಿನಲ್ಲಿ ನಡೀತಾ ಇರತಕ್ಕಂಥ ತಮಿಳುನಾಡು ರಾಜ್ಯ ಒಂದಲ್ಲ ಒಂದು ಖ್ಯಾತಿಯನ್ನು ತೆಗಿತಾನೆ ಇರ್ತದೆ. ನೀರಿನ ವಿಚಾರ ತಣ್ಣಗಾದ ತಕ್ಷಣ ಭಾಷೆಗಳ ವಿಚಾರ ತೆಗೀತದೆ. ನಿಮಗೆ ಗೊತ್ತಿರಲಿ, ಕನ್ನಡದ ಮೂಲವನ್ನ ಕೆಣಕಿದವರು ಈ ಕಮಲಾ ಹಾಸನ್ ಮೊದಲಿಗೆ ಅಲ್ಲ. ಈ ಹಿಂದೆ ಭಾರತ ದೇಶದ ಗವರ್ನರ್ ಜನರಲ್, ಕೊನೆಯ ಗವರ್ನರ್ ಜನರಲ್ ರಾಜಾಜಿ ಎನ್ನುವಂತ ವ್ಯಕ್ತಿ ಇದೇ ಉತ್ತರತನವನ್ನು ತೋರಿದ್ರು. ಕನ್ನಡಿಗರ ಕುತ್ತಿಗೆ ಪಟ್ಟಿಯನ್ನು ಹಿಡಿದು ಪ್ರಶ್ನೆ ಮಾಡಿದಾಗ ಸಾಬೀತುಪಡಿಸುವಲ್ಲಿ ವಿಫಲರಾದರು. ಪದೇ ಪದೇ ಕನ್ನಡದ ಮೂಲವನ್ನು ಕೆಣಕ್ತಾ ಇರ್ತಕ್ಕಂಥ ತಮಿಳುನಾಡಿಗೆ ತರ್ಕಶಾಸ್ತ್ರಿಯನ್ನ ಕನ್ನಡಿಗರನ್ನು ಮಾತಾಡಬೇಕಾಗಿದೆ ಅಂತ ಅನಿವಾರ್ಯತೆ ಇವತ್ತು ನಮಗೆ ಬಂದೊದಗಿದೆ. ಏನಿವತ್ತು ಎಲ್ಲ ಸಂಘಟನೆಯ ಪ್ರಮುಖರು ಇವತ್ತು ಏನು ಎಚ್ಚರಿಕೆ ಸಂದೇಶ ಕೊಡ್ತೇವೆ ಅದು ಮಾಡ್ತಿದ್ದೇವೆ. ಬಂಧುಗಳು, ಏನು ನಮ್ಮ ನೆಲ, ಜಲ, ಭಾಷೆ ಕರ್ನಾಟಕದಿಂದ ಯಾವುದವರು ಕೂಡ ತಮಿಳುನಾಡಿಗೆ ಸೇರ್ತಕ್ಕಂಥದ್ದು. ಕಾವೇರಿ ನೀರು ತಗೊಳ್ಳಿ, ಆ ಜಲ ತಗೊಳ್ಳಿ, ಭಾಷೆ ತಗೊಳ್ಳಿ. ದಿವಾನ್ ಪೂರ್ಣಯ್ಯ ಇರ್ಬೋದು, ಅದಕ್ಕಿಂತ ಮತ್ತೆ ರಂಗಾಚಾರ್ಯ ಇರ್ಬೋದು, ಯಾರಿರ್ಬೋದು, ಅವರೆಲ್ಲ ತಮಿಳುನಾಡಿಗೆ ಬಂದವರು ಅಂತೇಳಿ ಒಂದು ಸಾಂಕೇತಿಕವಾಗಿ ಅದು ಸಬ್ಜೆಕ್ಟ್ ಇಟ್ಕೊಂಡು ಇವರು ಅದ್ರ ಮೇಲೆ ಮಾತಾಡ್ತಕ್ಕಂಥ ಒಂದು ಮೂಢಾತ್ಮ ವಿಚಾರ. ನಂತರ ದಿವಾನರಾಗಿ ನಮ್ಮ ಸರ್ ವಿಶ್ವೇಶ್ವರಯ್ಯ ಬಂದರು, ನಮ್ಮ ಭಾಷೆ ಬಗ್ಗೆ ಇಡ್ತಾ, ನಮ್ಮ ಕನ್ನಡದ ನಾಡಿನ ಬಗ್ಗೆ ಇಡ್ತಾ ತಗೊಂಡ್ರು. ಹಾಗಾಗಿ ಆ ಕ್ಷುಲ್ಲಕ ಹೇಳಿಕೆಗಳನ್ನ ತಮಿಳುನಾಡು ಬರ್ತಕ್ಕಂಥ ಆ ಅಯೋಗ್ಯ ಬಂದಿದ್ದು ಮಾಡಿದ್ರಲ್ಲ, ಭಾಷೆನ ಇವರು ನಮಗೆ ತಮಿಳುನಾಡಿನ ಮೂಲ ಪೂರ್ವಕವಾಗಿ ಅದೇನು ವಿಶ್ವಾಸಿತ್ತಲ್ಲ ಅದೇ ಅಂತ ಹೇಳಿ ಅವರು ಇವತ್ತು ನಮ್ಮನ್ನ ವ್ಯಕ್ತಪಡಿಸ್ತಕ್ಕಂಥ ಮಧ್ಯಪ್ರವರ ಕಮಲಾ ಹಾಸನ್ಗೆ, ಮಧ್ಯಪ್ರವರ ಕಮಲಾ ಹಾಸನ್ಗೆ, ಮಧ್ಯಪ್ರವರ ಕಮಲಾ ಹಾಸನ್ಗೆ, ಮಧ್ಯಪ್ರವರ ಕಮಲಾ ಹಾಸನ್ಗೆ. ಕನ್ನಡ ಚಲನಚಿತ್ರರಂಗಕ್ಕೆ